ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಕಾಣ್ತಿರೋ ರೆಡ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೂ ನಮ್ಮ ಎಲ್ಲ ವಿಡಿಯೋಗಳನ್ನು ಮೊಟ್ಟ ಮೊದಲನೇದಾಗಿ ನೋಡೋದಕ್ಕೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕುರುಕ್ಷೇತ್ರ ಯುದ್ಧದ ನಂತರ ನಡೆದಂಥ ನಿಮಗೆ ಗೊತ್ತಿಲ್ಲದ 10 ವಿಷಯಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇವತ್ತಿನ ವಿಡಿಯೋ. ಬನ್ನಿ ವಿಡಿಯೋ ನೋಡ್ಕೊಂಡು ಬರೋಣ. ಪಾಂಡವರು ಕೌರವರ ಮೇಲೆ ಜಯಗಳಿಸಿದ ನಂತರ ಅವರು ಹಸ್ತಿನಾಪುರದ ಆಡಳಿತಗಾರರಾಗ್ತಾರೆ. ಹಾಗೂ ಯುಧಿಷ್ಠರ ಪಾಂಡವರಲ್ಲಿ ಹಿರಿಯನಾಗಿದ್ದರಿಂದ ಅವನು ರಾಜನ ಕಿರೀಟಾಧಿಕಾರಿಯಾದ. ಹಾಗೂ ಅವರು 36 ವರ್ಷಗಳ ಕಾಲ ಆಳಿದರು. ಕೌರವರು ಮಹಾಯುದ್ಧವನ್ನು ಸೋತು ಯುದ್ಧಭೂಮಿಯಲ್ಲಿ ನಾಶವಾದ ನಂತರ ದುಃಖದಿಂದ ಕೂಡಿದ ಗಾಂಧಾರಿ ಅವಳ ಎಲ್ಲ ಪುತ್ರರನ್ನು ಕಳೆದುಕೊಂಡಳು. ಹಾಗೂ ಶ್ರೀಕೃಷ್ಣನು ಮತ್ತು ಯಾದವರ ಕುಲದವರು ನನ್ನಂತೆಯೇ ನೋವನ್ನು ಅನುಭವಿಸ್ತಾರೆ ಅಂತ ಶಪಿಸಿದಳು. ಕುರುಕ್ಷೇತ್ರ ಮಹಾಯುದ್ಧದ ನಂತರ ಬದುಕುಳಿದಿದ್ದು ಕೇವಲ 12 ಜನರು ಮಾತ್ರ. ಅವರು ಯಾರ್ಯಾರಂದರೆ ಶ್ರೀಕೃಷ್ಣ ಪರಮಾತ್ಮ, ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವ, ಯುಯುತ್ಸು, ಅಶ್ವತ್ಥಾಮ, ಕೃಪಾಚಾರ್ಯ, ಕೃತವರ್ಮ, ಸತ್ಯಕಿ ಹಾಗೂ ವೃಷಕೇತು. ಕುರುಕ್ಷೇತ್ರ ಯುದ್ಧದ ನಂತರ ದ್ರೌಪದಿ ಒಂದು ಮಹಿಳಾ ಮಂಡಳಿಯನ್ನು ರಚಿಸಿದಳು. ಯುದ್ಧದ ಎಲ್ಲ ವಿಧವೆಯರನ್ನು ನೋಡಿಕೊಳ್ಳಲು ಆ ಸಮಿತಿಯನ್ನು ರಚಿಸಲಾಯಿತು. ಇದು ಅವರಿಗೆ ಆರ್ಥಿಕವಾಗಿ ಬೆಂಬಲ ನೀಡಿತು ಹಾಗೂ ಅವರ ಕಷ್ಟ ಸುಖಗಳಿಗೆ ನೆರವಾಯಿತು. ಕುರುಕ್ಷೇತ್ರ ಯುದ್ಧ ಎಷ್ಟು ತೀವ್ರ ಹಾಗೂ ಉಗ್ರವಾಗಿತ್ತೆಂದರೆ ಅರ್ಜುನ ತನ್ನಲ್ಲಿದ್ದಂತಹ ಎಲ್ಲ ಅಸಾಮಾನ್ಯ ಶಕ್ತಿಗಳಿಂದ ವಂಚಿತನಾಗ್ತಾನೆ. ಮತ್ತು ಧರ್ಮಯುದ್ಧದ ನಂತರ ಅರ್ಜುನ ಬಲಶಾಲಿಗಳನ್ನು ಎದುರಿಸುವಂಥ ಶಕ್ತಿಯನ್ನು ಕಳೆದುಕೊಂಡಿದ್ದ. ಶ್ರೀಕೃಷ್ಣ ಪರಮಾತ್ಮನು ತನ್ನ ರಾಜ್ಯದಲ್ಲಿ ನಡೆದ ಅಶುಭವಾದ ಘಟನೆಗಳನ್ನು ಕಂಡಾಗ ಆತ ತನ್ನ ಯಾದವ ವಂಶವನ್ನು ಪ್ರಭಾಷ ಎಂಬ ಮತ್ತೊಂದು ಸ್ಥಳಕ್ಕೆ ಸ್ಥಳಾಂತರಿಸಿದನು. ಅಲ್ಲಿ ಕೂಡ ಇಡೀ ಯಾದವ ಕುಲದವರು ತಮ್ಮೊಳಗೆ ಜಗಳವನ್ನಾಡಿದರು. ಇದು ಆ ಇಡೀ ಯಾದವ ಕುಲವನ್ನು ಅಳಿವಿನಂಚಿಗೆ ಕೊಂಡೊಯ್ಯುತ್ತೆ. ಪ್ರಭಾಷದಲ್ಲಿ ಇನ್ನೂ ಯಾದವರ ಕುಲದವರ ಮಧ್ಯೆ ಜಗಳಗಳು ನಡೀತಾ ಇರುವಾಗಲೇ ಒಬ್ಬ ಬೇಟೆಗಾರ ಶ್ರೀಕೃಷ್ಣ ಪರಮಾತ್ಮನನ್ನು ಬಾಣದಿಂದ ಹೊಡಿತಾನೆ. ಆಗ ಶ್ರೀಕೃಷ್ಣ ತನ್ನ ದೇಹವನ್ನು ತ್ಯಾಗ ಮಾಡುತ್ತಾನೆ. ಆ ಅಕಾಲಿಕ ಮರಣದ ನಂತರ ವಿಷ್ಣು ಶ್ರೀಕೃಷ್ಣನೊಂದಿಗೆ ವಿಲೀನಗೊಂಡು ಒಂದಾಗುತ್ತಾರೆ. ಶ್ರೀಕೃಷ್ಣ ಪರಮಾತ್ಮನು ತನ್ನ ಮೃತದೇಹವನ್ನು ತೊರೆದ ನಂತರ ವ್ಯಾಸನು ಪಾಂಡವರಿಗೆ, ನೀವು ನಿಮ್ಮ ಉದ್ದೇಶವನ್ನು ನೆರವೇರಿಸಿದ್ದೀರಾ, ಆದ್ದರಿಂದ ನೀವು ಹಿಮಾಲಯಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಆದ್ದರಿಂದ ಅವರು ಆ ಆದೇಶದಂತೆ ಪಾಂಡವರು ಹಿಮಾಲಯಕ್ಕೆ ಬಿಟ್ಟು ಹೋದರು. ಪಾಂಡವರು ಹಿಮಾಲಯಕ್ಕೆ ಪ್ರಯಾಣ ಮಾಡುವಾಗ ಭೀಮ, ನಕುಲ, ಸಹದೇವ, ಅರ್ಜುನ ಮತ್ತು ದ್ರೌಪದಿ ಅವರು ಮಾಡಿದ ಪಾಪದ ಕಾರಣದಿಂದ ಮರಣ ಹೊಂದುತ್ತಾರೆ. ಹಾಗೂ ಅದರಲ್ಲಿ ಯುಧಿಷ್ಠರ ಒಬ್ಬನು ಮಾತ್ರ ಬದುಕುಳಿಯುತ್ತಾನೆ. ಪಾಂಡವರು ಹಸ್ತಿನಾಪುರ ರಾಜ್ಯವನ್ನು ತೊರೆದ ನಂತರ ಕುರುವಂಶದ ಪರೀಕ್ಷಿತ್ ಆ ಸಾಮ್ರಾಜ್ಯದ ರಾಜನಾಗ್ತಾನೆ. ಹಾಗೂ ಅವನ ಪುತ್ರರು ಉತ್ತರಾಧಿಕಾರಿಗಳಾಗ್ತಾರೆ. ಸೊ ಫ್ರೆಂಡ್ಸ್, ಇವಿಷ್ಟು ಈ ವಿಡಿಯೋದಲ್ಲಿರೋ ಒಂದು ಚಿಕ್ಕ ಮಾಹಿತಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.